let us continue the remaining part of the lesson. His first flight. Ga, ga, ga. He cried, begging her to bring him some food. ಗಾ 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 ಇದು ಸಮುದ್ರ ಪಕ್ಷಿಯ ಕೂಗಾಗಿದೆ. ಈಗ ಸಮುದ್ರ ಪಕ್ಷಿಯು ತನ್ನ ತಾಯಿಗೆ ಸ್ವಲ್ಪ ಆಹಾರ ನೀಡೆಂದು ಕೂಗುವ ಮುಖಾಂತರ ಕೇಳಿಕೊಂಡಿತು. ಶಿ ಸ್ಕ್ರೀಮ್ಡ್ ಬ್ಯಾಕ್ ಡಿರೈವ್ಸ್ಲಿ. ಸೊ ಹಿಯರ್ ಡಿರೈವ್ಸ್ಲಿ means in a manner showing someone that she or he is stupid. ಅಂದರೆ ಅಣಕಿಸು ಅಥವಾ ಅಪಹಾಸ್ಯ ಮಾಡು. ಈಗ ತಾಯಿ ಪಕ್ಷಿ ಸಮುದ್ರ ಪಕ್ಷಿಯನ್ನು ಅಣಕಿಸಿತು ಅಥವಾ ಅಪಹಾಸ್ಯ ಮಾಡಿತು. ಬಟ್ he kept calling plaintively. So here plaintively means expressing sorrow. ದುಃಖವನ್ನು ವ್ಯಕ್ತಪಡಿಸು. ಬಟ್ ಹಿ ಕೆಪ್ಟ್ ಕಾಲಿಂಗ್ ಪ್ಲೆಂಟಿವ್ಲಿ. ಈಗ ಸಮುದ್ರ ಪಕ್ಷಿಯು ತನ್ನ ದುಃಖವನ್ನು ವ್ಯಕ್ತಪಡಿಸಿತು. ಆ್ಯಂಡ್ ಆಫ್ಟರ್ ಅ ಮಿನಿಟ್ ಆರ್ ಸೊ ಹಿ ಅಟರ್ಡ್ ಅ ಜಾಯ್ಫುಲ್ ಸ್ಕ್ರೀಮ್. ಕೆಲವೊಂದು ಕ್ಷಣಗಳ ನಂತರ ಸಮುದ್ರ ಪಕ್ಷಿಯು ಒಂದು ಆನಂದದ ಕೂಗನ್ನು ಕೂಗಿತು. His mother had picked up a piece of the fish and was flying across to him with it. ಈಗ ಸಮುದ್ರ ಪಕ್ಷಿಯ ತಾಯಿಯು ತನ್ನ ಚುಂಚಿನಲ್ಲಿ ಮೀನಿನ ಆಹಾರವನ್ನು ಹಿಡಿದುಕೊಂಡು ಸಮುದ್ರ ಪಕ್ಷಿಯ ಕಡೆಗೆ ಬರ್ತಾ ಇತ್ತು. His mother had picked up a piece of his fish and was flying across to him with it. He leaned out eagerly, tapping the rock with his feet, trying to get nearer to her as he flew across. ಯಾವಾಗ ಸಮುದ್ರ ಪಕ್ಷಿಯ ತಾಯಿಯು ಸಮುದ್ರ ಪಕ್ಷಿಯ ಸಮೀಪ ಬರ್ತಾ ಇತ್ತು, ಆಗ ಸಮುದ್ರ ಪಕ್ಷಿಯು ಬಂಡೆಗಲ್ಲಿನ ಮೇಲೆ ತನ್ನ ಪಾದಗಳನ್ನು ಬಡಿಯುತ್ತಾ ಮುಂದೆ ಸ್ವಲ್ಪ ಬಾಗಿತು. ಬಟ್ when she was just opposite to him, she halted, her wings motionless, the piece of fish in her beak almost within reach of his beak. ಇನ್ನೇನು ಆ ಮೀನಿನ ತುಣುಕು ಸಮುದ್ರ ಪಕ್ಷಿಯ ಬಾಯಿಗೆ ಬೀಳುವುದಿತ್ತು. ಆಗ ಸಮುದ್ರ ಪಕ್ಷಿಯ ತಾಯಿ ಅಲ್ಲೇ ಮಧ್ಯದಲ್ಲಿ ನಿಂತಿತು ಹಾಗೂ ಅದರ ಪಂಖಗಳು ಸ್ತಬ್ಧಗೊಂಡವು. ಬಟ್ ವೆನ್ ಶಿ ವಾಸ್ ಜಸ್ಟ್ ಅಪೋಸಿಟ್ ಟು ಹಿಮ್ ಶಿ ಹಾಲ್ಟೆಡ್. ಹಿ ಮೀನ್ಸ್ ದ ಮದರ್ ಹಾಲ್ಟೆಡ್ ದೇರ್. ಸಮುದ್ರ ಪಕ್ಷಿಯ ತಾಯಿಯು ಅಲ್ಲೇ ನಿಂತುಕೊಂಡಿತು. ಹರ್ ವಿಂಗ್ಸ್ ಮೋಷನ್ಲೆಸ್. ಅದರ ಪಕ್ಕಗಳು ಸ್ತಬ್ಧಗೊಂಡವು. The piece of fish inner beak almost within reach of his beak. ಇನ್ನೇನು ಆ ಒಂದು ಮೀನಿನ ತುಣುಕು ಸಮುದ್ರ ಪಕ್ಷಿಯ ಬಾಯಿಗೆ ಬೀಳುದಿತ್ತು. ಆಗ ತಾಯಿ ಪಕ್ಷಿ ಮಧ್ಯದಲ್ಲಿ ನಿಂತು ಬಿಟ್ಟಿತು. He waited a moment in surprise, wondering why she did not come nearer. ಈಗ ಸಮುದ್ರ ಪಕ್ಷಿಯು ಕೆಲವೊಂದು ಕ್ಷಣ ಆಶ್ಚರ್ಯಗೊಂಡಿತು. ಯಾಕೆ ತನ್ನ ತಾಯಿ ತನ್ನ ಹತ್ತಿರ ಬರಲಿಲ್ಲ ಎಂದು ಆಶ್ಚರ್ಯಗೊಂಡಿತು. And then, maddened by hunger, he dived at the fish. ಈಗ ಸಮುದ್ರ ಪಕ್ಷಿಗೆ ಸಾಕಷ್ಟು ಹಸಿವೆ ಆಗಿತ್ತು. ಆ ಒಂದು ಹಸಿವೆಯಿಂದ ಸಮುದ್ರ ಪಕ್ಷಿಯು ತಾಯಿ ಪಕ್ಷಿಯ ಚುಂಚಿನಲ್ಲಿ ಇದ್ದಂಥ ಮೀನಿನ ತುಣುಕನ್ನು ಹಿಡಿಯಲು ಕೆಳಗೆ ಎರಗಿತು. With a loud scream, he fell outwards and downwards into space. ಯಾವಾಗ ಅದು ಮೀನಿನ ತುಣುಕನ್ನು ಹಿಡಿಯಲು ಕೆಳಗೆ ಧುಮುಕಿತು, ಈಗ ಅದು ಆಕಾಶದಲ್ಲಿ ಸಮುದ್ರ ಪಕ್ಷಿ ತೇಲಾಡ್ತಾ ಇತ್ತು. Then a monstrous terror seized him and his heart stood still. So here monstrous means shocking, ಭೀತಿಯ. ಈಗ ಅದು ಭಯದಿಂದ
ಭೀತಿಗೊಂಡಿತು ಮತ್ತು ಅದರ ಹೃದಯದ ಬಡಿತ ನಿಂತಿತು. ಹಿ ಕುಡ್ ಹಿಯರ್ ನಥಿಂಗ್. ಈಗ ಅದಕ್ಕೆ ಏನೂ ಕೇಳ್ತಾ ಇಲ್ಲ. ಬಟ್ ಇಟ್ ಓನ್ಲಿ ಲಾಸ್ಟೆಡ್ ಅ ಮಿನಿಟ್. ಈಗ ಅದು ಕೆಲವೊಂದು ಕ್ಷಣ ಖಿನ್ನಗೊಂಡಿತು. ದ ನೆಕ್ಸ್ಟ್ ಮೊಮೆಂಟ್ ಹಿ ಫೆಲ್ಟ್ ಹೀಸ್ ವಿಂಗ್ಸ್ ಸ್ಪ್ರೆಡ್ ಔಟ್ವರ್ಡ್ಸ್. ಮುಂದೆ ಕೆಲವೊಂದು ಕ್ಷಣಗಳ ನಂತರ ಈಗ ತನ್ನ ಪಂಖಗಳು ಆಕಾಶದಲ್ಲಿ ಅಥವಾ ಹವೆಯಲ್ಲಿ ಪಸರಿಸಿಕೊಂಡಿವೆ ಎಂಬ ಅನುಭವ ಸಮುದ್ರ ಪಕ್ಷಿಗೆ ಆಯಿತು. ದ ವಿಂಡ್ ರಶ್ಡ್ ಅಗೇನ್ಸ್ಟ್ ಹೀಸ್ ಬ್ರೆಸ್ಟ್ ಫೀದರ್ಸ್, ದೆನ್ ಅಂಡರ್ ಹಿಸ್ ಸ್ಟಮಕ್ ಆ್ಯಂಡ್ ಅಗೇನ್ಸ್ಟ್ ಹೀಸ್ ವಿಂಗ್ಸ್. ಈಗ ಗಾಳಿಯು ತನ್ನ ಗರಿಗಳಿಗೆ, ಹೊಟ್ಟೆಗೆ ಮತ್ತು ಪಂಖಗಳಿಗೆ ಬಡಿಯುತ್ತಿದೆ ಎಂಬ ಅನುಭವ ಈಗ ಸಮುದ್ರ ಪಕ್ಷಿಗೆ ಆಗ್ತಾ ಇತ್ತು. ಅಂದರೆ ಈಗ ಸಮುದ್ರ ಪಕ್ಷಿ ಆಕಾಶದಲ್ಲಿ ಹಾರಾಡುತ್ತಿತ್ತು. ಹಿ ಕುಡ್ ಫೀಲ್ ದ ಟಿಪ್ಸ್ ಆಫ್ ಹಿಸ್ ವಿಂಗ್ಸ್ ಕಟ್ಟಿಂಗ್ ಥ್ರೂ ದ ಏರ್. ಈಗ ತನ್ನ ರೆಕ್ಕೆಗಳ ತುದಿಯು ಆ ಒಂದು ಹವೆಯನ್ನು ಕತ್ತರಿಸುತ್ತವೆ ಎಂಬ ಭಾವನೆ ಸಮುದ್ರ ಪಕ್ಷಿಗೆ ಆಯಿತು. She was not falling headlong now. She was soaring gradually downwards and outwards. So here soar means to fly in the air. She was soaring gradually downwards and outwards. ಈಗ ಸಮುದ್ರ ಪಕ್ಷಿಯು ಸಾವಕಾಶವಾಗಿ ಕೆಳಗೆ ಮತ್ತು ಮೇಲ್ ಆಕಾಶದಲ್ಲಿ ಹಾರಾಡುತ್ತಿತ್ತು. She was no longer afraid. ಈಗ ಅದಕ್ಕೆ ಯಾವುದೇ ರೀತಿಯ ಅಂಜಿಕೆ ಅಥವಾ ಭಯ ಇರಲಿಲ್ಲ. ಈ ಜಸ್ಟ್ ಫೆಲ್ಟ್ ಅ ಬಿಟ್ ಡಿಜ್ಜಿ. ಈಗ ಕೇವಲ ಅದಕ್ಕೆ ಸ್ವಲ್ಪ ತಲೆ ಸುತ್ತುವ ಹಾಗೆ ಒಂದು ಅನುಭವ ಸಮುದ್ರ ಪಕ್ಷಿಗೆ ಆಯಿತು. ದೆನ್ ಹಿ ಫ್ಲ್ಯಾಪ್ಡ್ ಹಿಸ್ ವಿಂಗ್ಸ್ ಒನ್ಸ್ ಆ್ಯಂಡ್ ಹೀ ಸೋರ್ಡ್ ಅಪ್ವರ್ಡ್ಸ್. ನಂತರ ಸಮುದ್ರ ಪಕ್ಷಿಯು ತನ್ನ ಪಂಖಗಳನ್ನ ಪಡಪಡಿಸಿ ಈಗ ಆಕಾಶದ ಮೇಲೆ ಹಾರುತ್ತಾ ಹೋಯಿತು. ಗಾ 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 ಗಾವ್ ಕಾಲ್ ಆ. ಹೀಸ್ ಮದರ್ ಸೂಪ್ಡ್ ಪಾಸ್ಟ್ ಹಿಮ್. ಈಗ ಸಮುದ್ರ ಪಕ್ಷಿಯ ತಾಯಿಯು ಸಮುದ್ರ ಪಕ್ಷಿಯ ಕಡೆಗೆ ಜೋರಾಗಿ ವೇಗದಿಂದ ಎರಗಿತು. ಹರ್ ವಿಂಗ್ಸ್ ಮೇಕಿಂಗ್ ಅ ಲೌಡ್ ನಾಯ್ಸ್. ಈಗ ಸಮುದ್ರ ಪಕ್ಷಿಯ ತಾಯಿಯ ಪಂಖಗಳು ಜೋರಾದ ಸಪ್ಪಳವನ್ನು ಮಾಡುತ್ತಿದ್ದವು. ಹಿ ಆನ್ಸರ್ಡ್ ಹರ್ ವಿತ್ ಅನದರ್ ಸ್ಕ್ರೀಮ್. ಈಗ ಸಮುದ್ರ ಪಕ್ಷಿ ಮತ್ತೊಂದು ಕೂಗುವ ಮುಖಾಂತರ ತನ್ನ ತಾಯಿಗೆ ಉತ್ತರಿಸಿತು. ದೆನ್ ಹೀಸ್ ಫಾದರ್ ಫ್ಲೂ ಓವರ್ ಹಿಮ್ ಸ್ಕ್ರೀಮಿಂಗ್. ಈಗ ತಂದೆ ಪಕ್ಷಿಯು ಕೂಗುತ್ತಾ ಸಮುದ್ರ ಪಕ್ಷಿಯ ಕಡೆಗೆ ಹಾರುತ್ತಾ ಬಂದಿತು. He saw his two brothers and his sister flying around him, curveting and banking and soaring and diving. ಈಗ ಸಮುದ್ರ ಪಕ್ಷಿಯ ಸಹೋದರರು ಮತ್ತು ಸಹೋದರಿ ಸಮುದ್ರ ಪಕ್ಷಿಯ ಸುತ್ತಲೂ ಹಾರಾಡುತ್ತಾ ಗಿರಿಕಿ ಹೊಡೆಯುತ್ತಾ ಆಕಾಶದಲ್ಲಿ ಹಾರಾಡುತ್ತಿದ್ದವು. Then he completely forgot that he had not always been able to fly. Then he completely forgot. ಈಗ ಸಮುದ್ರ ಪಕ್ಷಿಗೆ ಸಂಪೂರ್ಣವಾಗಿ ಮರೆತು ಹೋಯಿತು. ಏನಂದರೆ ದ್ಯಾಟ್ ಹಿ ಹ್ಯಾಡ್ ನಾಟ್ ಆಲ್ವೇಸ್ ಬೀನ್ ಏಬಲ್ ಟು ಫ್ಲೈ. ನನಗೆ ಈಗ ಹಾರಲು ಸಾಧ್ಯವಿಲ್ಲ ಎಂಬ ಕಲ್ಪನೆ ಅಥವಾ ಸಂಗತಿ ಸಮುದ್ರ ಪಕ್ಷಿಯು ಸಂಪೂರ್ಣವಾಗಿ ಮರೆತಿತು. ಆ್ಯಂಡ್ ಕಮೆಂಡೆಡ್ ಹಿಮ್ಸೆಲ್ಫ್. ಸೊ ಯರ್ ಕಮೆಂಡ್ ಮೀನ್ಸ್ ಹ್ಯಾಪಿ ಆರ್ ಜಾಯ್. ಆ್ಯಂಡ್ ಕಮೆಂಡೆಡ್ ಹಿಮ್ಸೆಲ್ಫ್ ಟು ಡೈವ್ ಆ್ಯಂಡ್ ಸೋರ್ ಆ್ಯಂಡ್ ಕರ್ವ್ ಸ್ಟ್ರೈಕಿಂಗ್ ಸಿಲ್ಲಿ. ಈಗ ಸಮುದ್ರ ಪಕ್ಷಿಗೆ ಆನಂದವಾಗಿತ್ತು. ಆ್ಯಂಡ್ ಕಮೆಂಡ್ ಹಿಮ್ಸೆಲ್ಫ್ ಟು ಡೈವ್ ಆ್ಯಂಡ್ ಸೋರ್ ಆ್ಯಂಡ್ ಕರ್ವ್. ಈಗ ತಾನೂ ಸಹ ಇತರರ ಹಾಗೆ ಆಕಾಶದಲ್ಲಿ ಹಾರಾಡಬಲ್ಲೆ ಅಥವಾ ಧುಮುಕಬಲ್ಲೆ ಎಂಬ ಆನಂದ ಈಗ ಸಮುದ್ರ ಪಕ್ಷಿಗೆ ಆಯಿತು.
He was near the sea now, flying straight over it. ಈಗ ಸಮುದ್ರ ಪಕ್ಷಿಯು ಸಮುದ್ರದ ಅತಿ ಸಮೀಪ ಬಂದಿತ್ತು. ಆ್ಯಂಡ್ ಫ್ಲೈಯಿಂಗ್ ಸ್ಟ್ರೇಟ್ ಓವರ್ ಇಟ್. ಇಟ್ ಮೀನ್ಸ್ ಆನ್ ದ ಸಿ. ಈಗ ಸಮುದ್ರ ಪಕ್ಷಿಯು ನೇರವಾಗಿ ಸಮುದ್ರದ ಮೇಲೆ ಹಾರಾಡುತ್ತಿತ್ತು. ಫೇಸಿಂಗ್ ಸ್ಟ್ರೇಟ್ ಔಟ್ ಓವರ್ ದ ಓಷಿಯನ್. ಈಗ ಕೆಳಗಿರುವ ಮಹಾಸಾಗರವನ್ನು ಎದುರಿಸ್ತಿತ್ತು ಅಥವಾ ಮಹಾಸಾಗರದ ಮೇಲೆ ಈಗ ಅದು ಹಾರಾಡುತ್ತಿತ್ತು. ಹಿ ಸಾ ಅ ವಾಸ್ಟ್ ಗ್ರೀನ್ ಸಿ ಬಿನಿತ್ ಹಿಮ್. ಈಗ ಸಮುದ್ರ ಪಕ್ಷಿಯು ಕೆಳಗೆ ವಿಶಾಲವಾಗಿ ಚಾಚಿದ ಹಸಿರು ಸಮುದ್ರವನ್ನು ನೋಡಿತು. ವಿತ್ ಲಿಟಲ್ ರಿಜೀಸ್ ಮೂವಿಂಗ್ ಓವರ್ ಇಟ್. ಸೊ ಹಿಯರ್ ರಿಜ್ ಮೀನ್ಸ್ ಅ ಚೈನ್ ಆಫ್ ಹಿಲ್ಸ್, ಪರ್ವತದ ಸಾಲುಗಳು. ಆ ಸಮುದ್ರದಲ್ಲಿ ಇರುವಂಥ ಪರ್ವತದ ಸಾಲುಗಳ ಮೇಲೆ ಸಮುದ್ರ ಪಕ್ಷಿಯು ಹಾರುತ್ತಾ ಇತ್ತು. ಆ್ಯಂಡ್ ಹೀ ಟರ್ನ್ ಹೀಸ್ ಬಿಗ್ ಸೈಡ್ ವೇಸ್. ಹಾಗೂ ಈಗ ಅದು ತನ್ನ ಚುಂಚನ್ನು ಬದಿಗೆ ತಿರುಗಿಸಿತು. ಆ್ಯಂಡ್ ಕಾರ್ಡ್ ಅಮ್ಯೂಸ್ಲಿ. ಸೊ ಅಮ್ಯೂಸ್ಲಿ ಮೀನ್ಸು ಪ್ಲೆಜರಬಲಿ, ಹ್ಯಾಪಿಲಿ. ಈಗ ಅದು ಆನಂದದಿಂದ ಕೂಗಿತು. His parents and his brothers and sisters had landed on this green flooring ahead of him. So here flooring means the surface of the sea. ಈಗ ಅದರ ತಂದೆ ತಾಯಿ, ಸಹೋದರರು ಮತ್ತು ಸಹೋದರಿ ಈಗಾಗಲೇ ಆ ಸಮುದ್ರ ಪೃಷ್ಠಭಾಗದ ಮೇಲೆ ಇಳಿದಿದ್ದರು. They were beckoning to him. So here beckon means to give a signal to move near or to follow. ಅಂದರೆ ತಮ್ಮನ್ನು ಅನುಸರಿಸು ಅಥವಾ ತಮ್ಮ ಕಡೆಗೆ ಬಾ ಎಂಬ ಸಂಜ್ಞೆಯನ್ನು ನೀಡು. ದೇ ಮೀನ್ಸ್ ದ ಯಂಗ್ ಸೀಗಲ್ಸ್, ಪ್ಯಾರೆಂಟ್ಸ್, ಬ್ರದರ್ಸ್ ಆ್ಯಂಡ್ ಸಿಸ್ಟರ್. ಸೊ ಆಲ್ ಈಸ್ ಫ್ಯಾಮಿಲಿ ಮೆಂಬರ್ಸ್, ತನ್ನ ಕುಟುಂಬದ ಎಲ್ಲ ಸದಸ್ಯರು. ದೇ ವೇರ್ ಬೇಕರಿಂಗ್ ಟು ಹಿಮ್. ಅವು ಎಲ್ಲವೂ ಸಮುದ್ರ ಪಕ್ಷಿನ ತಮ್ಮ ಕಡೆಗೆ ಬಾ ಎಂದು ಕೂಗುತ್ತಾ ಒಂದು ಸಂಜ್ಞೆಯನ್ನು ನೀಡುತ್ತಿದ್ದವು. ಕಾಲಿಂಗ್ ಸಿಲ್ಲಿ, ಆ ಕರ್ಕಶ ಧ್ವನಿಯಲ್ಲಿ ಕೂಗುತ್ತಾ ತಮ್ಮ ಕಡೆಗೆ ನೀನು ಬಾ ಎಂದು ತನ್ನ ಕುಟುಂಬದ ಎಲ್ಲ ಸದಸ್ಯರು ಸಮುದ್ರ ಪಕ್ಷಿಯನ್ನು ಕೂಗುತ್ತಿದ್ದವು ಅಥವಾ ಕರೆಯುತ್ತಿದ್ದವು. ಹಿ ಡ್ರಾಪ್ಡ್ ಹೀಸ್ ಲೆಗ್ಸ್ ಟು ಸ್ಟ್ಯಾಂಡ್ ಆನ್ ದ ಗ್ರೀನ್ ಸಿ. ಈಗ ಸಮುದ್ರ ಪಕ್ಷಿ ತನ್ನ ಎರಡು ಕಾಲುಗಳನ್ನು ಸಮುದ್ರದ ಪೃಷ್ಠಭಾಗದ ಮೇಲೆ ಇಡಲು ಕಾಲುಗಳನ್ನು ಕೆಳಗೆ ಚಾಚಿತು. ಹೀಸ್ ಲೆಗ್ಸ್ ಸ್ಯಾಂಕ್ ಇನ್ ಟು ಇಟ್. ಯಾವಾಗ ಸಮುದ್ರ ಪಕ್ಷಿ ಸಮುದ್ರದ ಮೇಲೆ ನಿಲ್ಲಲು ತನ್ನೆರಡು ಕಾಲುಗಳನ್ನು ಚಾಚಿತು, ಆಗ ಅದರ ಎರಡು ಕಾಲುಗಳು ಸಮುದ್ರದ ನೀರಿನಲ್ಲಿ ಮುಳುಗಿದವು. ಹೀ ಸ್ಕ್ರೀಮ್ಡ್ ವಿತ್ ಫ್ರೈಟ್. ಈಗ ಅದು ಗಾಬರಿಯಿಂದ ಕೂಗಿತು. ಆ್ಯಂಡ್ ಅಟೆಂಪ್ಟೆಡ್ ಟು ರೈಸ್ ಅಗೇನ್ ಫ್ಲಾಪಿಂಗ್ ಹಿಸ್ ವಿಂಗ್ಸ್. ಮತ್ತೆ ಮೇಲೆ ಏಳಲು ತನ್ನ ಎರಡು ಪಂಖಗಳನ್ನು ಪಡಪಡಿಸಿತು. ಬಟ್ ಹಿ ವಾಸ್ ಟಯರ್ಡ್ ಆ್ಯಂಡ್ ವೀಕ್ ವಿತ್ ಹಂಗರ್. ಈಗ ಅದಕ್ಕೆ ದಣಿವಾಗಿತ್ತು ಹಾಗೂ ಹಸಿವಿಂದ ಅಶಕ್ತಗೊಂಡಿತು. ಆ್ಯಂಡ್ ಹಿ ಕುಡ್ ನಾಟ್ ಟು ರೈಸ್. ಈಗ ಅದಕ್ಕೆ ತನ್ನೆರಡು ಕಾಲುಗಳನ್ನು ಮೇಲೆ ಎತ್ತಲು ಅಥವಾ ಸ್ವಲ್ಪ ಮೇಲೆ ಹಾರಲು ಅದಕ್ಕೆ ಆಗಲಿಲ್ಲ. ಕಾರಣ ಈಗ ಅದು ದಣಿದಿತ್ತು ಮತ್ತು ಹಸಿವಿಂದ ಅಶಕ್ತಗೊಂಡಿತ್ತು. ಬಟ್ ಹಿ ವಾಸ್ ಟಯರ್ಡ್ ಆ್ಯಂಡ್ ವೀಕ್ ವಿತ್ ಹಂಗರ್ ಆ್ಯಂಡ್ ಹಿ ಕುಡ್ ನಾಟ್ ರೈಸ್, ಎಕ್ಸಾಸ್ಟೆಡ್ ಬೈ ದ ಸ್ಟ್ರೇಂಜ್ ಎಕ್ಸಸೈಸ್. ಸೊ ಹಿಯರ್ ಎಕ್ಸಾಸ್ಟ್ ಮೀನ್ಸು ವೇರ್ ಔಟ್, ಆಯಾಸಗಳು. ವಿಚಿತ್ರ ಒಂದು ವ್ಯಾಯಾಮದ ಮುಖಾಂತರ ಈಗ ಅದು ಸಾಕಷ್ಟು ನಿತ್ರಾಣಗೊಂಡಿತ್ತು. ಆದ್ದರಿಂದ ಅದು ತನ್ನೆರಡ ಕಾಲುಗಳನ್ನು ಅಥವಾ ಸ್ವಲ್ಪ ಮೇಲೆ ಹಾರಲು ಅದಕ್ಕೆ ಆಗಲಿಲ್ಲ. ಹೀಸ್ ಫೀಟ್ ಸ್ಯಾಂಕ್ ಇನ್ ಟು ದ ಗ್ರೀನ್ ಸಿ. ಈಗ ಮತ್ತೆ ಅದರ ಕಾಲುಗಳು ಸಮುದ್ರದಲ್ಲಿ ಮುಳುಗಿದವು. ಆ್ಯಂಡ್ ದೆನ್ ಹೀಸ್ ಬೆಲ್ಲಿ ಟಚ್ಡ್ ಇಟ್ ಆ್ಯಂಡ್ ಹೀ ಸ್ಯಾಂಕ್ ನೋ ಫಾರ್ದರ್. ಈಗ ಎರಡನೇ ಸಲ ಯಾವಾಗ ಅದು ತನ್ನೆರಡು ಕಾಲುಗಳನ್ನು ಸಮುದ್ರದ ಮೇಲೆ ಇಟ್ಟಿತು, ಈಗ ಅದರ ಎರಡು ಕಾಲುಗಳು ಸಮುದ್ರದಲ್ಲಿ ಮುಳುಗಿದವು. ಆದರೆ ಈಗ ಅದರ ಹೊಟ್ಟೆ ಸಮುದ್ರದ ಪೃಷ್ಠ ಭಾಗಕ್ಕೆ ಹತ್ತಿತು. ಆ್ಯಂಡ್ ಹೀ ಸ್ಯಾಂಕ್ ನೋ ಫಾರ್ದರ್. ಈಗ ಅದು ಸಮುದ್ರದಲ್ಲಿ ಮುಳುಗಲಿಲ್ಲ.
ಶಿ ವಾಸ್ ಫ್ಲೋಟಿಂಗ್ ಆನ್ ಇಟ್. ಈಗ ಸಮುದ್ರ ಪಕ್ಷಿಯು ಅತಿ ಆನಂದದಿಂದ ಆ ಸಮುದ್ರದಲ್ಲಿ ತೇಲಾಡುತ್ತಿತ್ತು. ಶಿ ವಾಸ್ ಫ್ಲೋಟಿಂಗ್ ಆನ್ ಇಟ್ ಆ್ಯಂಡ್ ಅರೌಂಡ್ ಹಿಮ್ ಹೀಸ್ ಫ್ಯಾಮಿಲಿ ವಾಸ್ ಸ್ಕ್ರೀಮಿಂಗ್. ಈಗ ಅದರ ಸುತ್ತಲೂ ತನ್ನ ಕುಟುಂಬದ ಎಲ್ಲ ಸದಸ್ಯರು ಒಟ್ಟುಗೂಡಿದ್ದರು. ಪ್ರೇಜಿಂಗ್ ಹಿಮ್, ಆ ಸಮುದ್ರ ಪಕ್ಷಿಯನ್ನು ಅವರು ಹೊಗಳುತ್ತಿದ್ದರು. ಆ್ಯಂಡ್ ದೇರ್ ಬೀಕ್ಸ್ ಮೀನ್ಸ್ ಹೀಸ್ ಫ್ಯಾಮಿಲಿ ಮೆಂಬರ್ಸ್ ಬೀಕ್ಸ್ ವೇರ್ ಆಫರಿಂಗ್ ಹಿಮ್ ಸ್ಕ್ರ್ಯಾಪ್ಸ್ ಆಫ್ ಡಾಗ್ ಫಿಶ್. ಹಿಯರ್ ಸ್ಕ್ರ್ಯಾಪ್ ಮೀನ್ಸ್ ಪೀಸ್, ತುಣುಕು. ಡಾಗ್ ಫಿಶ್, ಸೊ ಇಟ್ ಈಸ್ ಒನ್ ಕೈಂಡ್ ಆಫ್ ಶೀ ಫಿಶ್. ಇದು ಒಂದು ಪ್ರಕಾರದ ಸಮುದ್ರದ ಮೀನು. ಈಗ ಡಾಗ್ ಫಿಶ್ ಎಂಬ ಮೀನಿನ ತುಣುಕನ್ನು ಎಲ್ಲ ಸದಸ್ಯರು, ತಂದೆ ತಾಯಿ, ಸಹೋದರ ಮತ್ತು ಸಹೋದರಿಯರು ಒಟ್ಟುಗೂಡಿ ಸಮುದ್ರ ಪಕ್ಷಿಗೆ ಆಹಾರವಾಗಿ ನೀಡಿದವು. ಹಿ ಹ್ಯಾಡ್ ಮೇಟ್ ಹಿಸ್ ಫಸ್ಟ್ ಫ್ಲೈಟ್. ಈ ರೀತಿಯಾಗಿ ಸಮುದ್ರ ಪಕ್ಷಿಯು ಮೊಟ್ಟ ಮೊದಲಿಗೆ ತನ್ನ ಆಕಾಶದಲ್ಲಿ ಹಾರುವ ಪ್ರಯತ್ನವನ್ನು ಮಾಡಿತು.